ಸಂಗಮೇಶ್ವರ ಕರುಣಾಮಯ ಕುಂಚಗಿರಿಯ ಜ್ಯೋತಿರ್ಮಯ ಬೆಟ್ಟದ ಮೌನದ ಮಡಿಲಿನಲ್ಲಿ ಭಕ್ತಿಯ ನಾದವು ಮೊಳಗಿದೆ. ಕುಂಚಗಿರಿಯ ಪುಣ್ಯ ನೆಲದಲ್ಲಿ ಕರುಣೆಯ ದೀಪವು ಬೆಳಗಿದೆ. ಜಯ ಜಯ ಕುಂಚಗಿರಿ, ಜಯ ಜಯ ಮಹಾಸಂಸ್ಥಾನ. ಕುಂಚಗಿರಿಯ ದಿವ್ಯ ಜ್ಯೋತಿ ಮನದ ಕತ್ತಲ ಕಳೆಯುತ್ತಿದೆ. ಸಂಗಮೇಶ್ವರನ ಕರುಣೆಯ ಗಂಗೆ ಬಾಳ ಬಯಲಲ್ಲಿ ಹರಿಯುತ್ತಿದೆ. ಕಾಯಕವೇ ಇಲ್ಲಿಯ ಕೈಲಾಸ, ದಾಸೋಹವೇ ದಿವ್ಯ ಪ್ರಕಾಶ. ಕುಂಚಿಟಿಗ ಮಹಾಸಂಸ್ಥಾನ ನಮ್ಮ ಭಕ್ತಿಯ ಪುಣ್ಯ ಸ್ಥಾನ. ಕಾಯಕವೇ ಪೂಜೆ, ದಾಸೋಹವೇ ಧರ್ಮ, ಸಮತೆ ಉಸಿರು, ಸೇವೆಯೇ ಮರ್ಮ. ಮನ್ನನು ನಂಬಿದ ಕಾಯಕದ ಕೈ, ಬೆವರನ್ನು ಸುರಿಸಿದ ಬದುಕಿನ ದಾರಿ. ದುಡಿಮೆಯ ಫಲವನ್ನು ಸಮಾಜಕ್ಕೆ ಹಂಚಿದ ದಾಸೋಹ ಧರ್ಮವ ಬೆಳೆಸಿದ ಮಠ. ಹಸಿದ ಬಾಯಿಗೆ ಅನ್ನವಾದ ಮಠ, ನೊಂದ ಮನಸ್ಸಿಗೆ ನೆರಳಾದ ಮಠ. ದಾರಿ ಕಾಣದ ಬದುಕಿಗೆ ದೀಪವಾಗಿ ಚದುರಿದ ಜನರನ್ನು ಬೆಸೆದ ಮಠ. ಕಲ್ಲಿನಿಂದ ಕಟ್ಟಿದ ಮಠವಲ್ಲ ಇದು, ಕರುಣೆಯಿಂದ ಕಟ್ಟಿದ ದೇವಾಲಯ. ಮಾನವ ಸೇವೆಯೇ ಮಾಧವನ ಸೇವೆ ಎಂದು ಸಾರುವ ಪುಣ್ಯಾಲಯ. ಮಣ್ಣಿನಿಂದ ಮಠದವರೆಗೆ ಕಾಯಕದ ಪಯಣ. ಮಠದಿಂದ ಮನದವರೆಗೆ ಕರುಣೆಯ ಕಿರಣ. ಕುಂಚಗಿರಿಯ ದಿವ್ಯ ಜ್ಯೋತಿ ಮನದ ಕತ್ತಲ ಕಳೆಯುತ್ತಿದೆ. ಸಂಗಮೇಶ್ವರನ ಕರುಣೆಯ ಗಂಗೆ ಬಾಳ ಬಯಲಲ್ಲಿ ಹರಿಯುತ್ತಿದೆ. ಅಕ್ಷರದ ಹಣತೆಯ ಹಚ್ಚುವ ಮಠ, ಅರಿವಿನ ಬಾಗಿಲ ತೆರೆಯುವ ಮಠ. ಪ್ರತಿಭೆಯ ದಿಕ್ಕಿಗೆ ಬಲವನ್ನು ನೀಡಿ ಯುವ ಕನಸುಗಳ ಬೆಳೆಸುವ ಮಠ. ವಿದ್ಯೆಯ ಬೆಳಕು ಮನೆಗೆ ತಲುಪಲಿ, ಸಂಸ್ಕಾರದ ಸಿರಿ ಮನದಲ್ಲಿ ಉಳಿಯಲಿ. ಹಿರಿಯರ ಅನುಭವ ದಾರಿಯ ತೋರಲಿ, ಯುವಕರ ಸಾಧನೆ ಗಗನ ಮುಟ್ಟಲಿ. ಜಾತಿಯ ಗೋಡೆಯ ಕಟ್ಟದೆ ಇಲ್ಲಿ, ಮನಸ್ಸುಗಳ ನಡುವೆ ಸೇತುವೆ ಕಟ್ಟಿದೆ. ಭೇದದ ಕತ್ತಲ ದೂರ ಸರಿಸಿ, ಮಾನವ ಪ್ರೀತಿಯ ದೀಪವ ಹಚ್ಚಿದೆ. ಯಾವ ಜೀವವೂ ಕೀಳಲ್ಲ, ಯಾವ ಮನಸ್ಸು ಪರವಲ್ಲ. ಮಾನವ ಪ್ರೀತಿಗಿಂತ ಮಹಾಧರ್ಮ ಬೇರಿಲ್ಲ. ಮಠವೆಂದರೆ ಮಮತೆಯ ಮನೆ, ಕಾಯಕವೆಂದರೆ ದುಡಿಮೆಯ ಪೂಜೆ. ದಾಸೋಹವೆಂದರೆ ಹಸಿದವರಿಗೆ ಅನ್ನ, ಭಕ್ತಿ ಎಂದರೆ ಬಿದ್ದವರಿಗೆ ಬಲ. ಇದೇ ಕುಂಚಗಿರಿಯ ಮಹಾಸಂದೇಶ. ಇದೇ ಸಂಗಮೇಶ್ವರನ ದಿವ್ಯೋಪದೇಶ. ಹಕ್ಕಿಯ ಗೂಡಿಗೆ ಕಾಳನು ಇಟ್ಟು ಬಾಯಾರಿದ ಜೀವಕ್ಕೆ ನೀರನ್ನು ನೀಡಿ, ಮರದ ನೆರಳಲಿ ದೇವರನ್ನು ಕಂಡು ಪ್ರಕೃತಿ ಸೇವೆಯ ಪೂಜಿಸಿದ ಮಠ. ಶಾಂತವೀರ ಗುರುಗಣ ಶಾಂತ ನಡೆಯಲ್ಲಿ, ಸೇವೆಯ ಸಂಕಲ್ಪ ಬೆಳಗುತ್ತಿದೆ. ಅವರ ಕರುಣೆಯ ಮಾರ್ಗದರ್ಶನದಲ್ಲಿ ಕುಂಚಗಿರಿಯ ಕನಸು ಅರಳುತ್ತಿದೆ.
ಮತವೇ ಧ್ಯೇಯ, ಜನರೇ ಉಸಿರು, ಸೇವೆಯ ಹಾದಿಯ ಗುರುಗಳ